ಹಲೋ ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಕ್ಯಾಸುವಲ್ ಪ್ರಾಬ್ಲಮ್ಸ್ ಅಂಡ್ ಸೊಲ್ಯೂಷನ್ಸ್. ಫ್ರೆಂಡ್ಸ್, ಈ ವಿಡಿಯೋಸ್ಗಳಿಂದ ನಿಮಗೆ ಇನ್ಫಾರ್ಮೇಷನ್ ಸಿಗ್ತಿದೆ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡಿ. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಮನೆ ಮದ್ದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾವ ರೀತಿಯ ಮನೆ ಮದ್ದು ಇದು ಅಂತ, ಜ್ವರ, ಕೆಮ್ಮು, ನೆಗಡಿ ಯಾವ ರೀತಿಯ ರೋಗಕ್ಕಾದರೂ ಇದು ಮನೆ ಮದ್ದಾಗಿದೆ. ಸೊ ಇದನ್ನು ಯಾವ ರೀತಿ ಮಾಡೋದು ಮತ್ತು ಇದರ ಮಾಡುವ ವಿಧಾನ ಹೇಗೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ನಾನು ಅರಿಶಿಣ, ಪುದೀನ, ಶುಂಠಿ ಹಾಗೂ ಬೆಳ್ಳುಳ್ಳಿ, ಜೀರಿಗೆ, ಸಕ್ಕರೆ ಆಪ್ಷನಲ್ಲು. ಸೊ ಬೇಕಾದರೆ ನೀವು ತಗೋಬೋದು, ಇಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ಸೊ ಈಗ ಮೊದಲಿಗೆ ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕಿ ನಂತರ ಎಲ್ಲ ಇಂಗ್ರೀಡಿಯೆಂಟ್ಸು ಏನಿದೆ ಅದನ್ನೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಮಕ್ಕಳಿಗೆ ಮಾಡಬೇಕಾದ್ರೆ ಸ್ವಲ್ಪ ಸಕ್ಕರೆ ಇಲ್ಲ ಬೆಲ್ಲನ ಆ್ಯಡ್ ಮಾಡಿ, ಏಕೆಂದರೆ ಮಕ್ಕಳು ಕುಡಿಬೇಕಾದ್ರೆ ಸ್ವಲ್ಪ ಕಹಿ ಇರೋದ್ರಿಂದ ಆಲಸ್ಯ ಮಾಡ್ತವೆ. ಸೊ ಅದಕ್ಕೋಸ್ಕರ ನೋಡಿ, ಈ ಥರ ನೀಟಾಗಿ ಕುದಿಸಬೇಕು. ರಸ ಎಷ್ಟು ಜಾಸ್ತಿ ಬಿಡುತ್ತೆ ಅಷ್ಟು ಒಳ್ಳೆಯದು. ಸೊ ನೀಟಾಗಿ ಕುದಿ ಬರಬೇಕು, ಏಕೆಂದರೆ ಇದು ಕುದಿದಷ್ಟು ಚೆನ್ನಾಗಿ ಬರುತ್ತೆ ಕಷಾಯ. ಇದನ್ನು ಯಾವಾಗ ಸೇವಿಸಬಹುದು ಅಂತ ನೀವು ಕೇಳ್ಬೋದು. ಇದನ್ನು ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ನೀವು ಸೇವಿಸಬೇಕು, ಮತ್ತು ದಿನಕ್ಕೆ 3-4 ಬಾರಿ ಸೇವಿಸಿದಷ್ಟು ಒಳ್ಳೆಯದು. ದೊಡ್ಡವರು ಕುಡಿಬೇಕಾದರೆ ಇದನ್ನು ಹಾಲು ಹಾಕದಲ್ಲೇ ಕುಡಿಯಬಹುದು. ಮಕ್ಕಳಿಗೆ ಆದ್ದರಿಂದ ಸ್ವಲ್ಪ ಹಾಲನ್ನು ಆ್ಯಡ್ ಮಾಡಿ ಕುಡಿಯುವುದರಿಂದ ಸ್ವಲ್ಪ ಆಲಸ್ಯ ಮಾಡುವುದು ಕಡಿಮೆಯಾಗುತ್ತದೆ. ಇಲ್ಲಾದರೆ ಹಾಗೆಯೇ ಸಹ ನೀವು ಕುಡಿಸ್ಬೋದು. ಇದೇ ರೀತಿ ಹಾಲನ್ನು ಸಹ ನೀಟಾಗಿ ಕಷಾಯ ಎಲ್ಲ ನೀಟಾಗಿ ಅದಕ್ಕೆ ಹಿಡಿಯೋ ಥರ ನೀವು ನೀಟಾಗಿ ಕುದಿಸ್ಕೋಬೇಕಾಗುತ್ತೆ. ಸೊ ನೋಡ್ತಾ ಇದ್ದೀರಾ, ನೀಟಾಗಿ ಹಾಲು ಸಹ ನೀಟಾಗಿ ಕುದ್ದಿದೆ. ಸೊ ಈ ವಿಡಿಯೋ ನಿಮಗೆ ಏನಕ್ಕೆ ಯೂಸ್ಫುಲ್ ಆಗಿದೆ ಅಂದರೆ, ಜ್ವರ, ನೆಗಡಿ ಮತ್ತು ಕೆಮ್ಮು ಯಾವುದೇ ರೀತಿಯ ಕಾಯಿಲೆಗಳು ನಿಮಗೆ ಕಾಣಿಸಿಕೊಂಡರೆ ಇದನ್ನು ನೀವು ಮನೆಮದ್ದಾಗಿ ಬಳಸಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಮತ್ತು ಯಾರಾದರೂ ಹೊಸಬರಾಗಿರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಮತ್ತು ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಎಲ್ಲ ವಿಡಿಯೋಸ್ ಅಪ್ಡೇಟು ಸಿಗುತ್ತೆ. ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡಿ. ಥ್ಯಾಂಕ್ ಯು.